ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದೀನಿ. ಇಲ್ಲೆಲ್ಲ ನೋಡಿ ನಮ್ಮ ಫ್ಯಾನ್ಸ್ ಗಾನವಿ ಏಮಂತವ್ರು ನಮ್ಮ ಫ್ಯಾನ್ಸ್ ನಮ್ ಶುಕಿ ಗಾನವಿಯವ್ರು ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತೆ, ಇನ್ನ ಏನೇನೋ ಮಾಡ್ಬೇಕಂತೆ, ಚೇಂಜ್ ಆಗ್ಬೇಕಂತೆ, ಗ್ಲೋ ಅಪ್ ಆಗ್ಬೇಕಂತೆ. ಮನೇಲಿ ಈ ತರ ಜಡೆ ಹಾಕೊಂಡು ಬೋರ್ ಆಗಿ ಹೋಗಿದಂತೆ, ಸೊ ಗ್ಲೋ ಅಪ್ ಹಾಕಿ ಹೋಗ್ತಿದ್ದೆ. ಬಾಯ್ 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 ಬಾಯ್. ಇನ್ನು ಹಾಫ್ ಅನ್ ಅವರ್ ಆದ್ಮೇಲೆ ನಮ್ಗೆ ಪಾರ್ಟಿ ಕೊಡ್ತಾರೆ ನಮ್ಮ ಅಕ್ಕ. ಸರಿ ಬಾಯ್. ಇವ್ರ ಜೊತೆ ನಾನು ಮಾತಾಡ್ತಾ ಇಲ್ಲ. ಹಾಗೆ ಲ್ಯಾಕ್ಮಿ ಸಲೂನಲ್ಲಿ ನಮಗೆ ಸ್ಲಾಟ್ ಬುಕ್ ಆಗಿರಲಿಲ್ಲ ಅಂದ್ಬಿಟ್ಟು ಅವ್ರು ತಗೊಂಡಿಲ್ಲ. ಬಂದು ಆಚೆ ನಿಂತ್ಕೊಂಡಿದ್ವಿ. ಗಾನವಿಗೆ ಹೇಳಿದ್ದೆ ನಾನು ಬುಕ್ ಮಾಡ್ಕೋ ಅಂತ, ಅವ್ಳು ಮಾಡಿರಲಿಲ್ಲ ಅಂದ್ಬಿಟ್ಟು. ಅಲ್ಲಿ ನೆಕ್ಸ್ಟ್ ಆಪೋಸಿಟ್ ರೋಡಲ್ಲಿ ಸ್ಪಿನ್ ಅನ್ನೋ ಸಲೂನ್ ಇತ್ತು, ಅಲ್ಲಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಮ್ಮ ಶುಕಿನ ಹಿಡಿಯೋದು ಒಂದು ಬಿಗ್ ಟಾಸ್ಕ್ ಆಗಿತ್ತು ನನಗೆ. ಎಷ್ಟೊತ್ತಾಯಿತು ಗಾನವಿ ಏರ್ ಕಟ್ ಮಾಡಿಸೋಷ್ಟರಲ್ಲಿ, ಅವಳದು ಲಾಂಗ್ ಏರ್ ಇರೋದ್ರಿಂದ ಅದು ಸೆಟ್ಟಿಂಗ್ ಮಾಡಿ ಎಲ್ಲ ಮುಗಿಸೋಷ್ಟರಲ್ಲಿ ನಮ್ಮ ಶುಕಿ ನನ್ನಂತೂ ಫುಲ್ ಕಾಟ ಕೊಟ್ಟಾಕ್ಬಿಟ್ಲು. ಬಿಡ್ತಾನೆ ಇಲ್ಲ, ಅವಳು ಕುತ್ಕೊತಾ ಇಲ್ಲ, ನಿಂತ್ಕೊತಾ ಇಲ್ಲ, ಏನೇನೋ ಮಾಡ್ತಾಯಿದ್ಲು. ಮತ್ತು ಅಲ್ಲಿದ್ದವರೆಲ್ಲ ಮಾತಾಡ್ತಾ ಇದ್ರು, ಚಾಕ್ಲೇಟ್ ಎಲ್ಲ ಕೊಟ್ಟರು. ತಿಂತಾಳೆ ಮತ್ತು ಸುಮ್ಮನೆ ಆ ಥರ ಎಲ್ಲ ಓಡಾಡ್ತಾ ಇರ್ತಾಳೆ ಅವಳು. ಎಲ್ಲ ಕಡೆ ಹೋಗ್ಬೇಕು ಅವಳು, ಕೆಳಗಡೆ ಎಲ್ಲ ಸ್ಕ್ರಾಲ್ ಮಾಡಬೇಕು ಅವಳು. ಇವಾಗ ಫುಲ್ ಕಾಟ ಕೊಟ್ಬಿಟ್ಟಿದ್ಲು. ನಾನಂತೂ ಅವಳು ನೋಡ್ಕೊಂಡು ತುಂಬ ದಿವಸ ಆಯಿತು, ನಾನು ಕಾಲೇಜ್ಗೆ ಹೋಗ್ಬಿಡ್ತಾ ಇದ್ದೆ. ಇವಾಗಂತೂ ಜಾಸ್ತಿ ಭಾರಿ ತೀಟಿ ಆಗಿಬಿಟ್ಟೆ ಅವಳು. ಅವಳು ಇಷ್ಟು ಇರಿಟೇಟ್ ಮಾಡ್ತಾಳೆ. ಪ್ಯಾಂಟ್ ಅವ್ರದ್ದು ಟೋನ್ ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ರೆ ಆ ತೂತೊಳಗಡೆ ಕೈಕೊಂಡು ಹಡ್ಲ ಆಟಾಡ್ತಾ ಇದ್ಲು. ಮತ್ತು ಬ್ಯಾಗಲ್ಲಿ ಎಲ್ಲ ಎತ್ತಿ ಅದನ್ನೆಲ್ಲ ಅಂಬ್ರೆಲ್ಲನೆಲ್ಲ ಆಚೆ ಬಿಸಾಕ್ತಾ ಇದ್ಲು ಆ ಥರ ಎಲ್ಲ. ಹಾಗೆ ಅಲ್ಲಿ ತುಂಬ ಜನ ಸೆಲೆಬ್ರಿಟೀಸ್ ಫೋಟೋ ಹಾಕಿದ್ರು. ಹಾಗೆ ನನ್ನ ಫೇವ್ರೆಟ್ ಯಾರು ಅಂತ ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೋಡೋಣ ಯಾರ್ಯಾರು ಎಷ್ಟು ಗೆಸ್ ಮಾಡ್ತೀರಾ ಅಂತ. ಅವಳು ಚಾಕ್ಲೇಟ್ ಸಿಕ್ಕಿದೆ ಸುಮ್ಮನೆ ಆದಲು, ಮತ್ತು ನಾನೇ ಅವಳನ್ನ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಅವಳು ಸುಮ್ಮನೆ ಆಗಿದ್ಲು ಅಂದ್ಬಿಟ್ಟು ನಾನೇ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವಳು ಸುಮ್ಮನೆ ಆಗಿಬಿಟ್ಲು. ಮತ್ತು ಆಮೇಲೆ ಗಾನವಿ ಬಂದಲು, ಸ್ವಲ್ಪ ಸಮಾಧಾನ ಆಯ್ತು. ನಂಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಅವಳನ್ನ ಇಟ್ಟಿ. ನನಗಂತೂ ಸಖತ್ ಹೊಟ್ಟೆ ಹಶು ಆಗಿಬಿಟ್ಟಿತ್ತು. ಬರುವಾಗ ಹಾಗೆ ನೂಡಲ್ಸ್ ತೊಗೊಬಂದ್ವಿ, ಚೆನ್ನಾಗಿ ತಿಂದ್ವಿ. ಹಾಗೆ ಒಂದು 6:30 ಹಂಗೆ ನನ್ನ ತಮ್ಮ ಅವರೆಲ್ಲ ಬಂದಿದ್ದರು. ಅವರು ಬಂದರು ಅಂತ ಅವ್ರಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ರಿ. ಆಮೇಲೆ ಅವರು ಕೂಡ ಇವಾಗ ಬ್ಲಾಗ್ಸ್ ಅಂದರೆ ಓಡೋಗ್ತಾರೆ ಅವರು, ಸಮಟೈಮ್ಸ್ ಇರ್ತಾರೆ. ಮಾರ್ನಿಂಗ್ ನೆನ್ನೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಈಗ ಕಂಟಿನ್ಯೂ ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದೈತೆ, ಚಿಕ್ಕ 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 ಚಿಕ್ಕದಾಗಿ. ಇದರಲ್ಲಿ ಮಾತ್ರ ಬಂದಿರಾ, ಇದರಲ್ಲಿ ಸ್ವಲ್ಪ ಲೈಟಾಗಿ ಬಂದಿದೆ, ಇದರಲ್ಲಿ ಬಂದೇ ಇಲ್ಲ. ಇನ್ನು ಉಳಿದಿದ್ರಲ್ಲಿ ಎಲ್ಲದರಲ್ಲೂ ಬಂದಿದೆ. ಇವತ್ತು ನಾವು ಲೈಬ್ರರಿಯಲ್ಲಿ ಎಕ್ಸಾಮ್ ಬರೆದಿದ್ದು, ನಮ್ಮ ಇಂಟರ್ನಲ್ ಎಕ್ಸಾಮ್. ಮ್ಯಾಮ್ ಬೈತಾ ಇದ್ರು ಫೋನ್ ಎಲ್ಲ ಯೂಸ್ ಮಾಡಿದ್ರೆ. ಆದರೆ ನಾನು ಬೇಗ ಹೋಗಿ ಒಂದು ಕ್ಲಿಪ್ಪಿಂಗ್ ಹಿಡ್ಕೊಂಡು ಓಡಿ ಬಂದ್ಬಿಟ್ಟೆ. ಹಾಗೆ ಇಂಟರ್ನಲ್ಸ್ ಮುಗಿತು, ಈಗ ತಾನೇ ನಾವು ಲೈಬ್ರರಿಯಲ್ಲಿ ಬರ್ತೀವಿ. ಸೊ ಇಲ್ಲೆಲ್ಲ ಕ್ರೌಡ್.
ಆಚೆ ಇರ್ಬೇಕು. ನಿನ್ನೇ ತೋರಿಸ್ತೀನಿ ನೋಡಿ. ನಾನು ತಗೋ ಇವಾಗ ಫ್ರೆಂಡ್ ನಾವು ಮೂವರು ಮಾತಾಡ್ಕೊಂಡು ಬರೋಷ್ಟ್ರಲ್ಲಿ ಮಳೆನೇ ಬಿದ್ದುಬಿಡ್ತು. ನಮ್ಮ ಕಾಲೇಜ್ ಯಾರು ಫೋನ್ ತೆಗೆದ್ರು ನೋಡಿದ್ರು ಈ ಸ್ನ್ಯಾಪೇ ಇರುತ್ತೆ. ಗಾರ್ಜಿಯಸ್ ಆಫ್ ಅವರ್ ಕಾಲೇಜ್. ಬನ್ರಿ ಎಲ್ಲರೂ, ಹಿಂಗೆ ತೆಗಿಬೇಕು, ಹಿಂಗೆ ತೆಗಿಬೇಕು ವಿಡಿಯೋ. ನರೇಂದ್ರ ಹೆಂಗೆ ಮಳೆ ತುಂಬಾ ಬೀಳ್ತಿದೆ, ತುಂಬಾ ಬೀಳ್ತಿದೆ. ಸೊ ಲೆಟ್ಸ್ ಗೋ ಹ್ಯಾವ್ ಸಮಥಿಂಗ್ ಹ್ಯಾಂಗ್ ಓ ಹೋಮ್. ವಾಣಿಶ್ರೀ ಎಚ್ ವಿ ಮಳೆ ಬರ್ತಿದೆ ಬಿಕಾಸ್ ನಾವು ಇಂಟರ್ನ್ಯಾಷನಲ್ ಲೈಬ್ರರಿಯಲ್ಲಿ ಬರ್ತಾರಲ್ಲ ಮಳೆ ಮನ್ರಿ. ಏನೋ ನೋಡು ಹೆಂಗೆ ಬ್ಲಾಗ್ ಮಾಡ್ಕೊಳ್ತೀನಿ ನಾನು. ಪಟ್ ಸಾಕ್ಬಿಡಿ ಹೆಂಗೋ ಅಂತ ಬರ್ತಿದೆ ಸ್ಟೂಡೆಂಟ್ಸ್ ಬನ್ನಿ ಪಣಿ ಇವತ್ತು ಬ್ಲಾಕ್ ಹಾಯ್ ಅನ್ನೋದು ಬಿಟ್ಬಿಟ್ಟು ಬಂದ್ಬಿಟ್ಟು ಏನ್ ಮಾಡ್ತಾಳೆ. ಹೆಂಗಿದೆ? ನಾನು ಬೆಳಿಗ್ಗೆ ಹೋಗೋವಾಗ ತುಂಬಾ ಚಿಕ್ಕ ಚಿಕ್ಕದಾಗಿತ್ತು ಗಿಡಗಳೆಲ್ಲ, ಇವಾಗ ನೋಡಿ ಎಷ್ಟಿದೆ. ಅದು ಗ್ರೀನ್ ಲೇಯರ್ ಕಾಣಿಸ್ತಿದೆ, ಗ್ರಾಸ್ ಲೇಯರು. ಇದ್ರಲ್ಲಿ ಬೆಳಿಗ್ಗೆ ಇದ್ದೇ ಇರಲಿಲ್ಲ, ಇವಾಗ ನೋಡಿ ಮೇಲೆ ಬಂದಿದ್ದಲ್ಲ ಸ್ವಲ್ಪ ಸ್ವಲ್ಪ. ಇದಂತ ನೋಡಿ ಲೀಫೇ ಬಂದ್ಬಿಟ್ಟಿದೆ. ಹಾಗೆ ಒಂದು 5:30 ನಮ್ಮ ಮಮ್ಮಿ ಪಾನಿಪುರಿ ತಿನ್ನಬೇಕು ಅಂತಂದರು. ಸೊ ನಾನು ಪಲ್ಲವಿ ಹೋಗಿ ಪಾನಿಪುರಿ ತಂದ್ವಿ. ಯಾವಾಗೂ ಬಂಗಾರಪೇಟೆ ಚಾಟ್ಸ್ ತಿಂದು ಬೋರ್ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಇಲ್ಲೇನೋ ನಾಗರಾಜ್ ಪಾನಿಪುರಿ ಅಂತಿತ್ತು ತಂದ್ವಿ. ಚೆನ್ನಾಗೈತೆ. ಓಕೆ ನೈಸ್ ನೈಸ್ ಪರವಾಗಿಲ್ಲ.
ಅಲ್ಲಿ ನೋಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅನಿಸ್ತು, ಅದಕ್ಕೆ ನಾನು ಪಲ್ಲವಿ ಹೋಗ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಬೇಗ ಬಂದ್ವಿ. ಅಲ್ಲಿ ಒಂದು ಫೇಮಸ್ ಕಾಫಿ ಆಗಿಬಿಟ್ಟಿದೆ ಇವಾಗ, ಚೆನ್ನಾಗಿತ್ತು ಕಾಫಿ. ಇದೆ ಈ ಕಾಫಿ ಅಂಗಡಿ, ಚಿಕ್ಕದಾಗಿದೆ. ಬಿದ್ರಲ್ಲಿ ಸೈಡ್ ಯಾರನ್ನ ಇದ್ದರೆ ಈ ಸೈಡು ಟ್ರೈ ಮಾಡಿ, ಚೆನ್ನಾಗಿದೆ ಕಾಫಿ. ಅಲ್ಟಿಮೇಟ್ ಕಾಫಿ, ಸ್ಟ್ರಾಂಗ್ ಆಗಿತ್ತು. ನಾನು ಕಾಫಿ ತೊಗೊಂಡೆ, ಪಲ್ಲವಿ ಟೀಗೆ ತೊಗೊಂಡು, ಇಬ್ಬರು ಸ್ವಲ್ಪ ಕಾಫಿ ಕುಡ್ಬಿಟ್ಟು ಮಾತಾಡ್ಕೊಂಡಿದ್ವಿ. ಲಾಸ್ಟ್ ಪಾನಿಪುರಿ ತಗೊಂಡು ನಾನು ಪಲ್ಲವಿ ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಈ ಒಂದು ಬ್ಲಾಗ್. ಈ ಬ್ಲಾಗ್ ಇಷ್ಟ ಆಗಿದ್ರಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಂಟಿಲ್ ದೆನ್ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್, ಬಾಯ್.